ಅಲ್ಲಮ್ಮಾ ಬದಲಾವಣೆ ಜಗದ ನಿಯಮ ಅಂತಾರೆ ಈ ಪ್ರಪಂಚದಲ್ಲಿ ಕಾಲದಿಂದಲೂ ಎಂತೆಂತ ಕಳ್ಳರು ಸುಳ್ಳರು ದರೋಡೆಕೋರರು ಬದಲಾಗೋದ್ರು ಆದರೆ ನೀನು ಒಂದು ಹೆಣ್ಣಾಗಿ ಬದಲಾಗದೆ ಅದೇ ಹಳೆ ರಾಗ ದ್ವೇಷಗಳನ್ನ ಮನಸಲ್ಲಿ ಇಟ್ಕೊಂಡು ಈ ಮನೆ ನೆಮ್ಮದಿ ಸಂತೋಷನೇ ಹಾಳು ಮಾಡ್ತಾ ಇದೀಯಲ್ಲ ಇದಕ್ಕೇನ ನಾನು ನಿನ್ನನ್ನ 20 ವರ್ಷ ಸಾಕಿ ಸಲಹಿದ್ದು ನಿನ್ನ ಜೊತೆಯಲ್ಲಿ ನಾನು ಸೇವಂತಿ ಅನ್ನೋ ಒಂದು ಗಿಡಕ್ಕೆ ನೀರೆರೆದು ಪೋಷಿಸುತ್ತೆ ಅದು ಹೂವಾಗಿ ಅರಳಿದ್ರೆ ನೀನು ಹಾವಾದೆ ಅವಳು ಹಾಲಾದ್ರೆ ನೀನು ಹಾಲಹಲಾದೆ ನಿನ್ನಂತ ವಿಷಸರ್ಪನ ಬೆಳೆಸಿದ ತಪ್ಪಿಗೆ ನಿನ್ನಿಂದಾನೆ ನಾನು ಕೊಲೆಗಡಕ ಅನ್ನೋ ಪಟ್ಟ ಹೊತ್ತುಕೋಬೇಕಾಯಿತು ಚಿಂತೆ ಇಲ್ಲ ನಾನು ಅದನ್ನ ಸಂತೋಷದಲ್ಲೇ ಅನುಭವಿಸ್ತಾ ಇದೀನಿ ನನ್ನ ಸ್ಥಾನ ಬೃಂದಾವನದಿಂದ ಶ್ರೀಕೃಷ್ಣನ ಜನ್ಮಸ್ಥಳಕ್ಕೆ ಬಂದಾಗಿರಬಹುದು ಆದರೆ ನೀನು ತಿಪ್ಪೆಗುಂಡಿಯಿಂದ ಉಪ್ಪರಿಗೆ ಮೇಲೆ ಬಂದ್ರು ನಿನ್ನ ಹೀನ ಬುದ್ಧಿ ಮಾತ್ರ ಬದಲಾಗಲಿಲ್ಲ ಅಲ್ವಾ ಸೇವಂತಿ ಅನ್ನೋ ಸ್ಪರ್ಶಮಣಿ ಜೊತೆಯಲ್ಲಿ ನಿತ್ಯ ನೀನಿದ್ರೂ ಕೂಡ ಅವಳ ಗುಣದಲ್ಲಿ ಒಂದಾದರೂ ನೀನು ಕಲ್ತ ನಿನ್ನ ನೋಡೆ ಆ ದಾಸರು ಹೇಳಿದ್ದು ಬೇವು ಬೆಲ್ಲದೊಡಿಡಲೇನು ಫಲ ಹಾವಿಗೆ ಹಾಲೆರೆದರೇನು ಫಲ ಅಂತ ನನಗೆ ದ್ರೋಹ ಮಾಡಿ ಸಾಲದು ಅಂತ ಈಗ ಸೇವಂತಿಗೂ ದ್ರೋಹ ಮಾಡ್ತಾ ಇದೀಯಾ ಅವಳಿರಬೇಕಾ ಜಾಗದಲ್ಲಿ ನೀನು ಅವಳಾಗಿ ನಟಿಸ್ತಾ ಇದೀಯಾ ಅವಳಿಗೆ ಸಲ್ಲಬೇಕಾದ ಸ್ಥಾನ ಮಾನ ಎಲ್ಲಾನು ನೀನು ಪಡಿತಾ ಇದೀಯಾ ನಿಜವಾದ ಅನಾಥೆ ನೀನು ಅವಳಿಗ ಅನಾಥೆ ತಿನ್ನ ಗತಿ ಇಲ್ಲದೆ ಇರೋಳು ಅಂತ ಎಲ್ಲರ ಕೈಲೂ ಬಯಸ್ಕೋತಾ ಇದ್ದಾಳೆ ಆದರೆ ಇದಕ್ಕೆಲ್ಲ ನೀನು ಬೆಲೆ ತೆರಲೇಬೇಕು ಪ್ರಿಯ ದಿನಗಳಿಗೆ ವರ್ಷಗಳಿಗೆ ಕಡೆಗೆ ಯುಗಗಳಿಗೂ ಕೊನೆ ಅಂತ ಇರಬೇಕಾದ್ರೆ ನಿನ್ನ ಅನ್ಯಾಯಗಳಿಗೂ ಕೊನೆ ಅಂತ ಇರಲೇಬೇಕು ಆದರೆ ಆ ಕೊನೆ ಕಾಣಸೋನು ನಾನಲ್ಲ ಅವನು ಅವನು ಮನಸು ಮಾಡಿದ್ರೆ ಯಾರ ಮನೆಗೆ ಸೊಸೆಯಾಗಿ ಸೇರಬೇಕು ಅಂತ ಅನ್ಕೊಂಡಿದಾನೋ ಅವಳನ್ನ ಅವರ ಮನೆಗೆ ಸೊಸೆಯಾಗಿ ಸೇರಿಸಿದಾನೆ ಸಾಕ ತಂದೆ ತಂದ ಬಾಗಿನಾನ ಹೆತ್ತ ತಂದೆ ಕೈಲೇ ಕೊಡಿಸ್ತಾನೆ ಅದನ್ನ ತಪ್ಪಿಸೋದಕ್ಕೆ ಯಾರ ಕೈಯಿಂದಾನೂ ಸಾಧ್ಯ ಇಲ್ಲ ಅದು ನಿನಗೆ ಅರ್ಥ ಆದ್ರೆ ಸಾಕು ನಿನ್ನ ದೆಸೆಯಿಂದ ನಾನು ಇವತ್ತು ಜೈಲಲ್ಲಿ ಕೊಳಿತಿರಬಹುದು ಹಾಗೆ ಆ ಕತ್ತಲೆಯಲ್ಲಿ ನಾನು ಕರಗಿ ಕೂಡ ಹೋಗಿರಬಹುದು ಆದರೆ ಸತ್ಯದ ಜ್ಯೋತಿ ಒಂದಲ್ಲ ಒಂದಿನ ಕಾಣಿಸ್ಕೊಳ್ಳಲೇಬೇಕು ಆ ಜ್ಯೋತಿ ಬೆಂಕಿ ಜ್ವಾಲೆಯಾಗಿ ನಿನ್ನನ್ನ ಬಲಿಯಾಗಿ ತೆಗೆದುಕೊಳ್ಳೋಕೆ ಮುಂಚೆ ಎಚ್ಚೆತ್ತುಕೊಂಡು ಮನುಷ್ಯಳಾಗು ಏಯ್ ಮುದ್ಕ ನಾನೇ ಬೆಂಕಿ ನನ್ನ ನೀನು ಯಾವ ಬೆಂಕಿ ಇನ್ನೇನ್ ಮಾಡಕ್ಕೆ ಸಾಧ್ಯ ಏನೋ ಪಾಪ 2 ನಿಮಿಷ ಮಾತಾಡ್ಲಿ ಅಂತ ಬಿಟ್ರೆ ತಲೆಯಲ್ಲ ಮಾತಾಡ್ತೀಯ ಇಲ್ಲಿ ನೋಡು ನೀರಿನ ಆಳ ಅಗಲ ಹರಿವು ನೋಡದೆ ನೀರಿಗಿಳಿಯೋನ್ನ ದಡ್ಡ ಅಂತಾರೆ ಮೂರ್ಖ ಅಂತಾರೆ ಅಲ್ಲ ನೀನು ನನ್ನನ್ನ ಅಷ್ಟು ವರ್ಷದಿಂದ ನೋಡಿದ್ರು ನನ್ನ ಇನ್ನೇನ್ ಔಟ್ ಗೊತ್ತಿಲ್ಲದೆ ಚಿಕ್ಕ ಮಕ್ಕಳಿಗೆ ಬುದ್ಧಿ ಹೇಳೋ ಹಾಗೆ ಉಪದೇಶ ಮಾಡ್ತಿದ್ಯಲ್ಲ ನಿನ್ನನ್ನ ದಡ್ಡ ಅನ್ಬೇಕಾ ಇಲ್ಲ ಮೂರ್ಖ ಅನ್ಬೇಕಾ ಬಯ್ಯ ಗಣೇಶ್ ಕೊಲೆ ಕೇಸ್ನಲ್ಲಿ ನಿನ್ನನ್ನು ಯಾವಾಗ ಸಿಕ್ಕಾಕ್ಸದ್ನೋ ಆವತ್ತೆ ನಾನು ಏನು ಅಂತ ನಿನಗೆ ಗೊತ್ತಾಗಬೇಕಾಗಿತ್ತು ಯಾವತ್ತು ಅರ್ಜುನ್ ಮಾವ ನಿನ್ನನ್ನು ಹುಡುಕೊಂಡು ಬಂದು ನನ್ನ ಬಗ್ಗೆ ವಿಚಾರಿಸದ್ನೋ ನೀನು ನನಗೆ ಹೆದರ್ಕೊಂಡು ಸತ್ಯ ಹೇಳದೆ ಬಾಯ್ಗೆ ಬೀಗ ಹಾಕೊಂಡ್ಯೋ ಆವತ್ತೆ ನನ್ನ ಹಿನ್ನೆಲೆ ಏನು ಅಂತ ನಿನಗೆ ಗೊತ್ತಾಗಬೇಕಾಗಿತ್ತು ಪ್ರತಿಯೊಂದನ್ನು ದೇವರು ಕೊಡಬೇಕು ಅವನು ಇಟ್ಟ ಹಾಗೆ ನಡೆಯಬೇಕು ಅಂತ ಅನ್ನೋನು ನೀನು ಆದರೆ ಪ್ರತಿಯೊಂದನ್ನು ನಾವೇ ಪಡಿಬೇಕು ಹೀಗೆ ಇರಬೇಕು ಅಂತ ಅನ್ಕೊಳ್ಳೋಳು
ನಾನು ಅಲ್ಲ ನೀನು ಏನು ಮಾಡ್ತೀಯ ಏನು ಮಾಡಬಲ್ಲೆ ಓ ಅವತ್ತು ಹೇಳಕ ಆಗದಿರೋ ಸತ್ಯನ ಇವತ್ತು ಹೋಗಿ ಎಲ್ಲರಿಗೂ ಹೇಳ್ತೀಯ ಇವಳು ಅನುರಾಧ ಅಲ್ಲ ನಿಜವಾದ ಅನುರಾಧ ಈ ಸೇವಂತಿನೆ ಅಂತ ಯಾರು ನಂಬತಾರೆ ನಿನ್ನಂತ ಕೊಲೆಗಡಕನ ಮಾತನ್ನ ಈ ಮನೆಗೆ ನೀನು ಬಂದಾಗ ನಿನ್ನ ಕೆಲಸ ಎಷ್ಟಿರುತ್ತೋ ಅಷ್ಟನ್ನೇ ನೀನು ನೋಡ್ಕೊಂಡು ಹೋಗು ನನ್ನನ್ನ ಸಿಕ್ಕಾಕ್ಸೋ ಪ್ಲಾನ್ ಏನಾದರೂ ಮಾಡಿದ್ರೆ ಇಡಿ ನಿನ್ನ ಸೇವಂತಿ ಫ್ಯಾಮಿಲಿನೇ ನಾಶ ಮಾಡ್ಬಿಡ್ತೀನಿ ನಿನ್ನನ್ನ चेन्नागिरियप्प आरोग्यन हुषार नोडिकोळ्ळि सरिना अप्प बन्नि ಶಿಕ್ಷಿಸಿ ಸಿಸ್ಟರನ್ನ ರಕ್ಷಿಸೋ ಹೊಣೆ ನಿಂದು ತಂದೆ ಈ ಮನೆಯಲ್ಲಿ ಶಾಂತಿ ಸಹನೆ ಪ್ರೀತಿ ಶಾಶ್ವತವಾಗಿ ನೆಲೆಸೋ ಹಾಗೆ ಮಾಡು ನನ್ನಪ್ಪ ನೂರ್ಕಾಲ ಸುಖವಾಗಿ ಸಂತೋಷವಾಗಿ ಬಾಳಿ ಜೀವನದಲ್ಲಿ ಪ್ರತಿಯೊಬ್ಬರಿಗೂ ಪ್ರತಿ ಕ್ಷಣಾನು ಪರೀಕ್ಷೆನೇ ಅದರಲ್ಲೂ ನಿನ್ನಂತ ಒಳ್ಳೆ ಮನಸಿರೋರಿಗಂತೂ ಆ ಪರೀಕ್ಷೆಗಳು ಇನ್ನಷ್ಟು ಕಠಿಣವಾಗಿರ್ತವೆ ಆದರೆ ನೆನಪಿಟ್ಕೋ ಮಗಳೇ ಮುಂದೊಂದು ದಿನ ನಿನ್ನ ಎಲ್ಲಾ ಸಮಸ್ಯೆಗಳು ಬಗೆಹರಿದು ಈ ಮನೆಯಲ್ಲಿ ನೀನು ರಾಣಿಯಾಗಿ ಮೆರೀತೀಯ ಆ ನಂಬಿಕೆ ನನಗಿದೆ ಧೈರ್ಯವಾಗಿರಮ್ಮ ಅಪ್ಪ ನನಗಿಲ್ಲಿ ಯಾವ ಕಷ್ಟನೂ ಇಲ್ಲ ನಾನು ಈ ದೇವರ ಹೃದಯದಲ್ಲಿ ನಾನು ಮಹಾರಾಣಿಯಾಗಿ ಸಂತೋಷವಾಗಿದ್ದೀನಿ ನನಗೆ ಇದಕ್ಕಿಂತ ಬೇರೆ ಯಾವ ಸುಖ ಯಾವ ಸಾಮ್ರಾಜ್ಯನೂ ಬೇಕಾಗಿಲ್ಲಪ್ಪ ಇಂತ ಒಂದು ಶುಭ ದಿನ ಬರುತ್ತೆ ನಾನು ನನ್ನ ಮುದ್ದು ಮಗಳಿಗೆ ಬಾಗಿನ ಕೊಡ್ತೀನಿ ನಿಮ್ಮೆಲ್ಲರ ಪ್ರೀತಿಯ ಸಿಹಿ ಉಂಡು ನೆನಪುಗಳ ಬುತ್ತಿ ಕಟ್ಟಿಕೊಂಡು ಇಲ್ಲಿಂದ ಹೊರಡ್ತೀನಿ ಮತ್ತೆ ನನ್ನ ಸ್ವಸ್ಥಾನ ಸೇರ್ತೀನಿ ಅನ್ನೋ ಕಲ್ಪನೆ ಕೂಡ ನನಗೆ ಇರಲಿಲ್ಲ ಈ ಅವಕಾಶ ಮಾಡ್ಕೊಟ್ಟ ನಿಮಗೆ ಹೇಗೆ ಕೃತಜ್ಞತೆ ಹೇಳಬೇಕು ಅಂತ ತಿಳಿತಾ ಇಲ್ಲ ಅರ್ಜುನ್ ಈ ನನ್ನ ಸೇವಂತಿಗೆ ಭೂತ ಭವಿಷ್ಯ ವರ್ತಮಾನ ಎಲ್ಲ ನೀವೆ ಇವಳು ಖುಷಿ ಸಂಭ್ರಮ ಸಡಗರ ಕೂಡ ನೀವೆ ಇವತ್ತು ನಿಮ್ಮನ್ನ ಇವಳು ಖುಷಿಗೋಸ್ಕರ ಪೆರೋಲ್ ಇಂದ ಬಿಡಿಸ್ಕೊಂಡು ಬಂದೆ ಆದರೆ ನಾನು ನಿಮಗೆ ಮಾತು ಕೊಡ್ತೀನಿ ಮುಂದೆ ಅಪರಾಧಿ ಯಾರು ಅಂತ ಕಂಡುಹಿಡಿದು ಅವರನ್ನ ಜೈಲಿಗೆ ಹಾಕಿ ನಿಮ್ಮನ್ನ ಜೈಲಿಂದ ಬಿಡಿಸ್ಕೊಂಡು ಬರ್ತೀನಿ ನೀವು ನಿಮ್ಮೋರ ಜೊತೆ ಬಾಳೋ ಹಾಗೆ ಮಾಡ್ತೀನಿ ಆ ಜವಾಬ್ದಾರಿ ನಂದು ಸರಿಯಪ್ಪ ನನಗೆ ಟೈಮ್ ಆಯ್ತು ನಾನು ಹೊರಡ್ತೀನಿ ಗಣಪತಿ ವರಪ್ರಸಾದ ನಿಮಗೆ ಶ್ರೀರಕ್ಷೆ ಆಗಲಿ ಬರ್ತೀನಿ ಮಗಳೇ